ಬಾಳ ದೊಡ್ಡವ. ಏನಂತಾರು? ಏ ಕೂ ಅಂದ್ರ ಕತ್ಲಿ, ರೂ ಅಂದ್ರ ಬೆಳಕ. ಅಜ್ಞಾನ ಅನ್ನುವಂತ ಕತ್ಲಿ ಓಡಿಸಿ ಜ್ಞಾನ ಅನ್ನುವಂತ ಬೆಳಕ ತೋರಿಸವನಿ ನಿಜವಾದ ಗುರು. ಗುರು ಆದ್ರ ನಿನ್ನ ಗುರು ದ್ರೋಣಾಚಾರ್ಯ ಒಂದ್ ತಗದ ಮಾಡ್ಯಾನ, ಅವ ಹೆಂಗ ದೊಡ್ಡವ ಆಗ್ತಾನು? ಏನ್ ಮಾಡ್ಯಾನು ಗುರು ದೊಡ್ಡ ಮತ್ತ ನೀ ಹೇಳ್ತಿ ಹೇಳತಾನು? ವಿದ್ಯಾ ಕಲಸಲ್ಲದನ ಏಕಲವ್ಯನ್ ಹೆಬ್ಬಟ್ಟ ಕಡ್ಕೊಂಡ ನಿನ್ನ ಗುರು ದ್ರೋಣಾಚಾರ್ಯ. ಇವ್ ಹೆಂಗ ದೊಡ್ಡವ? ಇವ್ ಹೆಂಗ ಗುರು ದೊಡ್ಡವ ಆಗ್ತಾನ? ದೊಡ್ಡವ ಆಗ್ಲಕ ಸಾಧ್ಯ ಇಲ್ಲ. ಏನಿಲ್ಲ, ಬಾಳೋತಕ ನಾವ ನಿತ್ತ ಬ್ಯಾಸರಾಗಿರ್ಬಾರ್ದ. ನಡಿಲಿ ಕಂದ ಕಾಶಿ ಮನ ಅನಂತ ವಂದನೆ ಸವಾಲು ಮಾಡಿ ನಿನ್ನ ಏನ್ ಹೇಳತ್ತೇನ್ರಿ? ನೀ ಹೌದು, ನಿನ್ನ ನಾಮವೇ ಹೌದು, ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು ಅಂತ ಹೇಳತಾನ. ಅಲ್ಲೋ ತಮ್ಮ ವಾದ ಏನ್ ನಡೆಸೇದಿ ಹಿಂಗ್ಯಾಕ ಮನಮುಖಾಮಿನಗತ್ತೆ ಮಾಡ್ಲತ್ತಿದ್ದಿ ತಗದ? ಹೆಂಗ ಮೊಟ್ಟ ಮೊದಲಿಗೆ ಹೇಳಿದಿ ಅವಂಗ ರೂಪ ಇಲ್ಲ, ನಾಮ ಇಲ್ಲ, ಕೈಗೆ ಕಾಣಂಗಿಲ್ಲ, ಕೈಯಾಗ ಹಿಡ್ಲಕ್ಕ ಆದ್ರೆ ಸಿಗಂಗಿಲ್ಲ. ಸಿಗಂಗಿಲ್ಲ ಕೈಯ ಕಾಲ ಅವಂಗ ರೂಪ ನಾಮ ಇಲ್ಲ ತಿಳವನು ನೀನ. ಮತ್ತ ಬಂದ ಕ್ಯಾಲಿಯಾಗ ಏನ್ ಹೇಳತ್ತಿದಿ ಇಲ್ಲಿ? ಏನ್ ಹೇಳತಾನು? ನೀ ಹೌದು, ನಿನ್ನ ನಾಮವೇ ಹೌದು. ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಇಲ್ಲದವಂಗ ನಾಮ ಹೆಂಗ ಬರ್ತೈತಿ? ಹೆಂಗ ಬರ್ತದ? ಹಚ್ಚೇದ್ಯಾನ ಡಾಂಬರಾಟ ಇಲ್ಲಿ ನನ್ನ ಮುಂದ ತಂದ ಪಕ್ಕ ತಿಳದ್ರ ನೆಟ್ಟಗ ಹಾಡಿಕೆ ಮಾಡ. ಆಗ್ಲಿಕ್ಕಂದ್ರ ನಿನಗೇನ ಕಟ್ಟಿ ಕನಿಕೆ ಹಾಕಿಂಗಿಲ್ಲ, ಸುಮ್ಮ ಬಂದಂಗೊಡಿಯ ಬಂಗಾರಂಗಿಡಿ ಸುಮ್ಮ ಮಾಡ್ಕೋತ ನೋಡಿ. ಹ್ಮ್, ಯಾಕಂದ್ರ ನಮ್ ಗೌಡ್ರು ಮತ್ತ ಅಲ್ಲಿ ಕಾಕಾಗಳು ಕೂತ್ಕೊಂಡು ಹೇಳಿದ್ರತ. ಏನತ್ತ ಕಾಕ ಅವ್ರು ಹೇಳಿದ್ರತ್ತೆ, ಹೆಣ್ಣು ಹುಡುಗಿ ಬಾಳ ಬಿರುಸದಪ್ಪ, ತಡಿದ ಬಾಳ ಮುಸ್ಕಿಲ್ ಐತಿ, ಅಕ್ಕಿ ಕೈಯಾಗ ಬಾಳ ಬಿರುಸೈತಿ, ಮಸಿಬಿನಾಳ ಮರಿ ಐತಿ ಹೇಳಿದ್ರತ್ತು. ಅವಾಗ ಗೌಡ್ರು ಒಂದ್ ಮಾತು ಹೇಳಿರತ್ತ, ಏನತ್ತ ಆಕಿ ಬಿರುಸಿದ್ರ ಏನಾತು, ಆಕಿಗೆ ಒಬ್ಬ ಮನಸ್ಸವ ಬಂದ ಬರ್ತಾನಳ ತಿಳಿದ್ರತ್ತ. ಗೌಡ್ರ ಇದ ಮನಸ್ಸು ಗಡಿ ಕಾಣಂಗಿಲ್ರಿ, ಇದು ಹೆಂಗ ಆಗ್ತದ? ನಮ್ಮ ಬಡತಕ್ಕೆ ಇವನ ಮೂರು ಮಾಡ್ತಾ ಮಣಿ ಒಂದ್ ಕಾಣ್ತಾನ. ಇದು ನಿತ್ತ ಹಾಡವಲ್ಲ ಸೋಮ ಸೋಮ ನಿತ್ತ ಹಾಡು ಚಟ ಇಲ್ಲಿ ನೋಡ್ರಲ್ಲ, ಕುಣಿಲತ್ತೇನೆ ಹೆಂಗ ಟೇಸ್ ಸುತ್ತಲ್ಲ. ಇರ್ಲಿ, ಅವನ ಲಯ, ಅವನ ಕಲ, ಅವನ ಸಂಗಾಟ ಸಂಗಾಟ ನೀ ಹೌದು, ನಿನ್ನ ನಾಮವೇ ಹೌದು. ಹಂಗಿಲ್ಲೋ ತಮ್ಮ, ಹೆಂಗ ರಕ್ತ ಮಾಂಸ ಚರ್ಮ ಎಲ್ಲ ನಂದೈತಿ, ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಅಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ. ಆ ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ. ಹೆಣ್ಣಿನ ಸ್ವರೂಪ ರೂಪ ಇದ್ದಾಗ ನಾಮ ಬರ್ತೈತಿ ಅಂದ್ರ ಮತ್ತೆ ನಿಮ್ಮ ಪರಮಾತ್ಮಾಗ ರೂಪ ಐತಿ ಅಂದಂಗ ಆತಲ್ಲ. ಯಾವಾರ ಬಾಂಧ ಪಕ್ಕ ಮುಂದಿನ ಸಂಧಿಗೆ ನೆಟ್ಟಗ ಬಿಡುಗಡೆ ಮಾಡ. ತಾಯಿ ಹವದೋ ಅಜಗನ್ ಮಾಯಿ ಹವದೋ ತಮ್ಮ ಬಡ್ಡಿ ಬುಣಾದಿ ನೀರ ಕಾರಕ ನೀರಲಂಬ ಹವದೋ ತಾಯಿ ಹವದೋ ಅಜಗನ್ ಮಾಯಿ ಜಗನ್ ಮಾಯಿ ಹವದೋ ತಮ್ಮ ಆಯಿ ಹವದೋ ನಿನಗ ಅವ್ವ ಹವದೋ ಹುಡಗ ಬಾಡ್ಡೆ ಬುಣಾದಿ ನೀರ ಕಾರಕ ನೀರಲಂಬ ಹವದೋ ತಾಯಿ ಹವದೋ ಜಗನ್ ಮಾಯಿ ಹವದೋ ಹವದೋ ಅನಾದಿಯ ಹವದೋ ಆದಿಯ ಹವದೋ ಅನಾದಿಯ ಹವದೋ ಬೈಲ ಭಯಂಕರದ ಚಿಕಾಡೆ ಬೈಲವಾಣಿ ಹವದೋ ಬುಣಾದಿ ನೀರ ತಾಯಿ ಹವದೋ ಅಜಗನ್ ಮಾಯಿ ಹವದೋ ಹುಡಗ ಬಾಡ್ಡೆ ಬುಣಾದಿ ನೀರ ಕಾರಕ ನೀರಲಂಬ ಹವದೋ ತಾಯಿ ಹವದೋ
ಜಗ ಬುಣಾದಿ ನಿರಾಕಾರ ಅಂಗದಳು ಲಿಂಗ ಹೌದು ತುಂಗಭದ್ರ ಗಂಗಾ ಹೌದು ಅಂಗದಳು ಲಿಂಗ ಹೌದು ತುಂಗಭದ್ರ ಗಂಗಾ ಹೌದು ಮಹಾವೀರ ಬಾಕೆಗೆ ಮಟ್ಟಂಗೆ ಹವದು ತಾಯಿ ಹವದು ಜಗ ಮಾಯ ತಾಯಿ ಹವದು ಜಗ ಮಾಯ ಹವದು ಬಾಟೆ ಬುಣಾದಿ ನಿರಾಕಾರ ಹವದು ಹವದು ಜಗ ಮಾಯ ತಾಯಿ ಹವದು ನಿನಗ ಆಯಿ ಹವದು ಹುಡುಗ ಬಾಟೆ ಬುಣಾದಿ ನೀರ ತಾರಕ ನೀರ ಲಂಬ ಹವದು ತಾಯಿ ಹವದು ಜಗ ಮಾಯ ತಾಯಿ ಹವದು ಜಗ ಮಾಯ ತಾಯಿ ಹವದು ಬಾಟೆ ಬುಣಾದಿ ನೀರ ಮಗಳ ಹೌದು ಮದನದಲ್ಲಿ ಸತಿಯಳು ಹೌದು ಮೋಹದಲ್ಲಿ ಮಗಳ ಹೌದು ಮದನದಲ್ಲಿ ಸತಿಯಳು ಹೌದು ಸೃಷ್ಟಿಗೆ ಶೃಂಗಾರ ಸತಿಯಳು ಹೌದು ತಾಯಿ ಹೌದು ಹವದು ಜಗನ್ನಾಯಿ ಹವದು ಆಯಿ ಹವದು ನಿನಗ ಹವ್ವ ಹವದು ತಮ್ಮ ಬಾಟೆ ಬುಣಾದಿ ನೀರ ತಾರಕ ನೀರ ನಂಬ ಹವದು ಬಾಟೆ ಬುಣಾದಿ ನೀರ ಪರಮಾತ್ಮ ಗ್ವಾಂಬಿ ಮಾಡ್ಯಾನತ್ ನೋಡ್ರಿ. ಓ ಹೇಳತಾನು ಗ್ವಾಂಬಿ ಮಾಡಿದಿ ಏನು? ನನ್ನ ಮಣ್ಣು ತಗೊಂಡು ಮಾಡಿದ್ವಿ, ಏನು ಮಣ್ಣು ಬಿಟ್ಟು ಮಾಡಿದಿವ? ಹಾ ಬೇಕಲ್ಲ, ಹಾಲ ಗ್ವಾಂಬಿ ಮಾಡಿನಂತ ಹೇಳತಿ ಹೇಳತಾನು ಏನು? ಮಣ್ಣು ನಾವು ಕೊಟ್ಟಾಗ ಹೋದ ಮಾಡಿದ್ಯೋ, ಏನನ್ನ ಬಿಟ್ಟ ಮಾಡಿದಿವ? ಹಾ ಬೇಕಲ್ಲ, ಮಣ್ಣು ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ. ಹಾ ಹೆಣ್ಣಿನ ಸ್ವರೂಪ ಐತಿ. ಸ್ವತಃ ಓಡಿ ಬಂದಿ ನಾನು ತನಕ. ಏನತ್ತ? ಒಂದ್ ಹಿಡಿ ಮಣ್ಣು ಕೊಡುವ ನನ್ನ ಕೈಯಾಗ ಗ್ವಾಂಬಿ ಮಾಡ್ತನಂತ ಹೇಳಿ. ಹೌದೌದ್ರಿ, ಮನಿ ದೊಡ್ಡವಿದ್ದೆ ನಿನ್ನ ಕಡೆನ ಜಂತ್ರ ಯಂತ್ರ ತಂತ್ರ ಮಂತ್ರ ರಗಡಿತ್ತಲ್ಲ. ಹಾ ನೀ ದೊಡ್ಡವಳ, ನಾನು ಬಿಟ್ಟು ಮಾಡ್ಬೇಕು ಗ್ವಾಂಬಿ ಮಾಡ್ಬೇಕಲ್ಲ. ನನ್ನ ಮಣ್ಣು ಯಾವಾಗ ನಾನ್ ನಿನ್ನ ಕೈಯಾಗ ಮಣ್ಣು ಕೊಟ್ಟ ನೋಡ, ಅವಾಗ ಮುಂದೆ ಗ್ವಾಂಬಿ ಚಾಲು ಆದು ಎಲ್ಲನ ಆತ ಮುಂದ. ಹೌದೌದು, ಇದ್ರೊಳಗ ಮಣ್ಣು ನಾ ಕೊಟ್ಟನೆ ಅಂದ್ರ ಅದ್ರೊಳಗ ನೀ ದೊಡ್ಡವಲ್ಲ. ಅಲ್ಲ, ನಾ ದೊಡ್ಡಕ್ಕೆ ನನ್ನ ಮಣ್ಣು ಹೋದ ಮೇಲೆ ಎಲ್ಲ ಮಾಡ್ತಿ ಅಂದ್ರ ನೀ ದೊಡ್ಡವಲ್ಲ. ನಾ ಹೌದೌದ್ರಿ, ಅದಕ್ಕೆ ನೋಡ್ನು ಕೂಡ್ರಿ, ಅವ್ರಿಗೊಂದ್ ಸಂದಮ್ಮ ಶಾನೆ ಬಾಳ ಕಾಣ್ತಾನ. ಒಂದ ಒಂದ್ ಮಾತು ಕೇಳುನು. ಮಾಸ್ತರ್ ನೋಡ್ರಿ, ಯಾಕಂದ್ರ ಈಗ ಪರಮಾತ್ಮ ಏನಾಗ್ತದ, ತಲ್ಯಾಗ ಗಂಗಾ ನಿಟ್ಟ ಗಂಗಾಧರ ಆದ, ಚಂದ್ರನಿಟ್ಟ ಚಂದ್ರಶೇಖರ ಆದ, ವಿಸ ಕುಡ್ದ ನೀಲಕಂಠ ಆದ. ಹೌದೌದ್ರಿ, ಹಿಂಗ ನಾನಾ ತರ ನಾಮ ಬಂದೈತಿ. ಹಾ ಬಂದತಿ. ತ್ರೇತಾಯುಗದಾಗ ರಾಮನ ಅವತಾರ ಇತ್ತ. ಏನಾತ ಅವಾಗ? ವಿಷ್ಣುಂದ ರಾಮನ ಅವತಾರ ಇತ್ತು. ಹೌದೌದ್ರಿ, ರಾಮಟ್ಟ ಇವು ಹೆಸರು ಬರ್ಬೇಕಾಗಿತ್ತ ಅವಂಗ. ರಾಮಚಂದ್ರ ಅಂತ ಹೇಳಿ ಹೆಸರು ಬಂದದ. ರಾಮಟ್ಟ ಇರ್ಬೇಕಾಗಿತ್ತು, ರಾಮಚಂದ್ರತ ನಾಮ ಬಂದೈತಿ. ಯಾಕ ರಾಮಚಂದ್ರ ಹೇಳಿ ಈ ರಾಮಗ ನಾಮ ಬರ್ಬೇಕಾದ್ರ ಚಂದ್ರಾಮಗ ಮತ್ತ ಅವಂಗ ಏನ ಅಣತಾಮಕಿ ಬಾಡ್ಯದು ಇತ್ತು? ಏನ ಕಾಕ ಕಾಕನ ಮಕ್ಕಳದಾರು ಬೇಕಲ್ಲ. ರಾಮಚಂದ್ರ ಯಾಕ ಅನಿಸ್ಕೊಂಡ? ಯಾವಾಗ ಬತ್ತ ಅವ ನಾಮ? ಆ ನಾಮ ಯಾರಿಂದ ಬತ್ತು, ಯಾವಾಗ ಬತ್ತು? ಶಾನೆ ಅದಾನು, ಶಾನೆ ಅದಾರಿ. ಗುರು ಸೀತ್ರಾಂಬೈರಿ ಹವಾದು ಕವಿ ಅಪ್ಪನ ಕವಿಗಳ ಹೌದು,
ಗುರು ಸಿದ್ದಂಬೈರಿ ಹೌದು, ಕವಿಯಪ್ಪನ ಕವಿಗಳ ಹೌದು, ದೈವ ಕೇಳಿ ಕವಿ ಮಾಡಿ ಬಾಳಿಗೇರಿ ಹೌದು, ತಾಯಿ ಬಾಟಿ ಬುಣಾದಿ ಜಗನ್ ಮಾಯಿ ಹವದು, ತಾಯಿ ಹವದು ಜಗನ್ ಮಾಯಿ ಹವದು, ಬಾಟೆ ಬುಣಾದಿ ನೀರ ಕಾರಕ ತಾಯಿ ಹವದು ಜಗನ್ ಮಾಯಿ ಹವದು, ತಾಯಿ ಹವದು ಜಗನ್ ಮಾಯಿ ಹವದು, ಬಾಟೆ ಬುಣಾದಿ ನೀರ ಕಾರಕ ಹವದು, ತಾಯಿ ಹವದು ಜಗನ್ ಮಾಯಿ ಹವದು.